ಗಾದೆಗಳು ಜನಜನಿತವಾದ ಅನುಭವಿಗಳಿಂದ ನುಡಿಯಲ್ಪಟ್ಟ ಸತ್ಯವಾಕ್ಯಗಳು. ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು. ಅಶ್ವಿನಿ ಮಳೆ ಬಿದ್ದರೆ ಅರಿಶಿಣಕ್ಕೆ ಮೇಲು. ಅಶ್ವಿನಿ ಸನ್ಯಾಸಿನಿ. ಆರಿದೋಗರಕ್ಕೆ ಮೊಸರಿಕ್ಕಿ ಕಾಗೆಗೆ ಸೂರೆ ಕೊಟ್ಟರು. ಒಳೆ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಬೇಕೆ. ಗಂಡಸು ಕೂತು ಕೆಟ್ಟ, ಹೆಂಗಸು ತಿರುಗಿ ಕೆಟ್ಟಳು. ಸಮುದ್ರದ ನೆಂಟಸ್ತನ, ಉಪ್ಪಿಗೆ ಬಡತನ. ಎತ್ತು ಹೀಯಿತು, ಆಂದರೆ ಕೊಟ್ಟಿಗೆಗೆ ಕಟ್ಟು ಎಂದರಂತೆ. ಬಂದರೆ ಮಗೆ, ಹೋದರೆ ಹೊಗೆ. 1000 ವರ್ಷ ಸಾಮು ಮಾಡಿ ಸಾಯೋ ಮುದುಕಿ ಸೊಂಟ ಮುರಿದ. ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ. ಅಜ್ಜ, ಮದುವೆ ಅಂದ್ರೆ ನನಗೂ ಅಂದ. ಮಾತು ಬೆಳ್ಳಿ ಮೌನ ಬಂಗಾರ. ಹಾವು ಸಾಯಬೇಕು, ಕೋಲು ಮುರಿಯಬಾರದು. ಕೃಷಿತೋ ನಾಸ್ತಿ ದುರ್ಭಿಕ್ಷಂ. ಕರೆದು ಹೆಣ್ಣು ಕೊಟ್ಟರೆ ಮಲರೋಗ ಬಂದಂತೆ. ಹಾಡುತ್ತಾ ಹಾಡುತ್ತಾ ಭಾಷೆ, ಹಾಡುತ್ತಾ ಹಾಡುತ್ತಾ ರಾಗ. ಇಷ್ಟನ್ನು ಕಂಡೇಯ ಕೃಷ್ಣಂ ಭಟ್ಟ. ಅಂದರೆ ಮುಪ್ಪಿನ ಕಾಲಕ್ಕೆ 3 ಜನ ಹೆಂಡಿರು. ಒಳಗೆ ಸುರಿದರು ಹಳೆದು ಸುರಿ. ಬಿಡುಕು ಮಾತಿಗೆ ಮಾಡಿಕೊಳ್ಳದಿರು ಕೆಡಕು. ಮಹಡಿ ಹತ್ತಿದ ಮೇಲೆ ಏಣಿ ಒದ್ದ ಹಾಗೆ. ರೇಷ್ಮೆ ಶಾಲಿನಲ್ಲಿ ಸುತ್ತಿದ ಚಪ್ಪಲಿ ಏಟು. ಎದ್ದೋಗೋ ಮಾತು ಬಿದ್ದೋಗಲಿ, ಆಡೋಕ್ಕಾಗಲ್ಲ, ಅನುಭವಿಸಕ್ಕಾಗಲ್ಲ. ಇದ್ದ ಕಾಲದಲ್ಲಿ ಅಟ್ಟುಣ್ಣಬೇಕು. ಸಮುದ್ರದ ನೆಂಟಸ್ತನ, ಉಪ್ಪಿಗೆ ಬಡತನ. ಆಸೆ ಮಾತು ಕೊಟ್ಟು ಭಾಷೆ ತಪ್ಪಬಾರ್ದು. ತನ್ನ ತಾನರಿವಗೆ ತ್ರಿಭುವನ ತನ್ನೊಳಗೆ ಕಂಡಿತು. ದುಡ್ಡಿಗಿಂತ ದೊಡ್ಡ ಹೆಸರೇ ಉತ್ತಮ. 3 ಬಿಟ್ಟೋಳು ಊರಿಗೆ ದೊಡ್ಡೋಳು. ಹೊನ್ನಿನ ಶ್ರುತಿ ಕೇಳಿ ಎಂತೆಂಥವರೆಲ್ಲ ಭ್ರಮೆಗೆ ಬಿದ್ದರು. ಅಳಿಯನ ಕುರುಡು ಬೆಳಗಾದರೆ ಗೊತ್ತಾಗುತ್ತೆ. ತೀರ್ಥ ಎಂದು ಎಲ್ಲೆಲ್ಲೋ ನೀರು ಕುಡಿದಂತೆ. ತಾ ಕೆಡುತ್ತಾ 7 ನೆರೆ ಕೆಡಿಸಿದ ತೆಗಳಗಿತ್ತಿಯ ಬಾಯಿ ಕೆಣಕಬೇಡ. ಯೋಗಿ ತಂದದ್ದು ಯೋಗಿಗೆ, ಭೋಗಿ ತಂದದ್ದು ಭೋಗಿಗೆ. ವೃದ್ಧ ನಾರಿ ಪತಿವ್ರತ. ಅಪ್ಪ ಗುಡಿ ಕಟ್ಟಿದರೆ ಮಗ ಕಳಸ ಇಟ್ಟ. ನಾಯಿ ಹೆಸರು ಸಂಪಿಗೆ ಅಂತ. ಉತ್ತಮನು ಎತ್ತ ಹೋದರೂ ಶುಭವೇ. ಹರುಗೆಟ್ಟ ನಿದ್ದೆ ಹಿರಗೆಟ್ಟು ಸತ್ತಂತೆ. ಆನೆಯಂಥದ್ದು ಮುಗ್ಗರಿಸ್ತದೆ. ಭಾಷೆ ತಿಳಿಯದಿದ್ದರೂ ಹಾಸ್ಯಕ್ಕೆ ಕಡಿಮೆ ಇಲ್ಲ. ಬಿರಿಯ ಉಂಡ ಬ್ರಾಹ್ಮಣ ಭಿಕ್ಷೆ ಬೇಡಿದ. ಮೃಗಶಿರೆಯಲ್ಲಿ ಮಿಸುಕಾಡದೆ ನೆರೆ ಬಂತು. ಮುದ ಹರಡುವ ಕಲೆ ಋಷಿ ಬಲ್ಲ. ತೀರೋ ಕಲ್ಲು ಮಳೆಯಲ್ಲಿ ಬಿದ್ದರೆ ಮರಕ್ಕಿಂತ ಕಡಿಯಾದೀತೆ. ಯಂಕ, ಸೀನ, ನೊಣ ಅಂತ ಮನೆಯಲ್ಲಿ 3 ಜನ. ಅಲ್ಪರ ಸಂಘ ಅಭಿಮಾನ ಭಂಗ. ಛಲವಾದಿಯ ಸಂಗಡ ಹಠವಾದಿ ಸೇರಿದ ಹಾಗೆ. ಸ್ವಾರ್ಥ ಉಳಿಸಿದವ ಪಾಪಾತ್ಮ, ನಿಸ್ವಾರ್ಥ ಗಳಿಸಿದವ ಪುಣ್ಯಾತ್ಮ. ಹೆಣ್ಣು ಹಡೆದವರ ಮನೆ ನುಣ್ಣಗೆ, ಗಂಡು ಹಡೆದವರ ಮನೆ ತಣ್ಣಗೆ. ಇಲಿ ಬಂತು ಎಂದರೆ ಹುಲಿ ಬಂತು ಎಂದರು. ಊಟಕ್ಕೆ ಮೊದಲು ಉಪ್ಪಿನಕಾಯಿ, ಮಾತಿಗೆ ಮೊದಲು ಗಾದೆ. 6 ಯತ್ನ ತನ್ನದು,
ಏಳನೆದು ದೇವರಿಚ್ಛೆ. ದುಷ್ಟರಿಂದ ದೂರವಿರು. ಅಜ್ಜ ಮದುವೆ ಅಂದ್ರೆ ನನಗೋ ಅಂದ. ತರಲೆ ಕೇಳುವವ ಮರುಳಗಿಂತ ಕಡೆ. ಬಡವನಿಗೆ ಉಳಿದಷ್ಟೇ ಅಭಿಮಾನ. ಸಮುದ್ರದ ನೆಂಟಸ್ತನ ಉಪ್ಪಿಗೆ ಬಡತನ. ಉಣ್ಣೋಕಿಲ್ಲದಿದ್ದರೂ ಸಣ್ಣಕ್ಕಿ ಅನ್ನ ತಿಂದರು, ಉಡೋಕಿಲ್ಲದಿದ್ದರೂ ಪಟ್ಟೆ ಸೀರೆ ಉಟ್ಟರು. ಯಾರ ಹೆಂಡ್ತಿ ಎಲ್ಲಿಯಾದರೂ ಹೋಗಲಿ, ನಮ್ಮೆಂಡ್ತಿ ನಮ್ಮನೇಲಿರಲಿ. ಅಷ್ಟು ಕಂಡ್ಯ ಆಮಾಸೆ ಕಂಡ್ಯ, ಹೊಟ್ಟೆ ನೋವಲ್ಲಿ ಕಂಡ್ಯ ಹಾಲು ಅನ್ನವ. ಕಷ್ಟಗಳು ಹೇಳದೆ ಕೇಳದೆ ಬರೋ ನೆಂಟರ ಹಾಗೆ. ಮಾನಿಷ್ಟರು ಮಾನಕ್ಕೆ ಅಂಜಿದರೆ, ಮಾನಗೇಡಿ ತನಗೆ ಅಂಜಿದರು ಅಂದನಂತೆ. ತರತರವಾಗಿ ಹೇಳಿದ್ದು ಮರೆತರೆ ಮರಕ್ಕಿಂತ ಕಡೆ. ಮನೆ ದೇವರನ್ನ ಮೂಲೆಗಿಟ್ಟು ಬೆಟ್ಟದ ದೇವರಿಗೆ ಬುತ್ತಿ ಹೊತ್ತಂತೆ. ಹುಚ್ಚರ ಮದುವೆಯಲ್ಲಿ ಉಣ್ಣೋನೇ ಜಾಣ. ಕಟ್ಟಿದ ಕೆರೆಗೆ ಕೋಡಿ ತಪ್ಪಲ್ಲ, ಹುಟ್ಟಿದ ಮನೆಗೆ ಬೇರೆ ತಪ್ಪಲ್ಲ. ನಿಯತ್ತಿಲ್ಲದೋರಿಗೆ ಬರಕತ್ತಿಲ್ಲ. ತಕ್ಕವನಲ್ಲಿ ಹೊಕ್ಕಿದರೂ ತಕ್ಕಷ್ಟಾದರೂ ಸಿಕ್ಕುವುದು. ಮನೆ ಮಗ ಉಂಡಷ್ಟು ಒಳ್ಳೇದು, ಮಗೆ ಮಳೆ ಬಂದಷ್ಟು ಒಳ್ಳೇದು. ಹರುಗೆಟ್ಟ ನಿದ್ದೆ ಹಿರಗೆಟ್ಟು ಸತ್ತಂತೆ. ಬಂದ ದಾರಿಗೆ ಸುಂಕವಿಲ್ಲ. ಹೆಣ್ಣು ಹಡೆದವರ ಮನೆ ನುಣ್ಣಗೆ, ಗಂಡು ಹಡೆದವರ ಮನೆ ತಣ್ಣಗೆ. ಕುಲಗೇಡಿ ಮಗ ಹುಟ್ಟಿ ಕುಲಕ್ಕೆ ಮಸಿ ಬಳಿದ. ಬಿಟ್ಟಿ ಬಂದದ್ದಾದರೆ ನನಗೂ ಇರಲಿ, ನಮ್ಮ ತಾತಂಗೂ ಇರಲಿ. ಅಜ್ಜ ಮದುವೆ ಅಂದ್ರೆ ನನಗೋ ಎಂದ. ಲಕುಮಿ ತೊಲಗಿದ ಬಳಿಕ ಕುಲವೀರವಿದ್ದು ಫಲವಿಲ್ಲ. ನಾಯಿ ಬೊಗಳಿದರೆ ದೇವಲೋಕ ಹಾಳಾಗುತ್ಯ. ಉಗಮವಾಗದಿರಲಿ ಹಿಂಸೆ, ಹೆಚ್ಚಿಗೆಯಾಗದಿರಲಿ ಆಸೆ. ಸಾದೆತ್ತಿಗೆ 2 ಏರು. ಬೆಂಕಿ ಇಲ್ಲದೆ ಹೊಗೆ ಏಳಲ್ಲ. ರಾಗಿ ಇದ್ರೆ ರಾಗ, ರಾಗಿ ಇಲ್ದಿದ್ರೆ ರೋಗ. ಸಜ್ಜನರ ಸಂಗ ಹೆಜ್ಜೇನು ಸವಿದಂತೆ. ಚೆಂದುಳ್ಳಿ ಹೆಣ್ಣಿಗೆ ಒಡವ್ಯಾಕೆ, ಹೊಸ ರಾಗಿ ಹಿಟ್ಟಿಗೆ ಹೆಸರ್ಯಾಕೆ. ಆಪತ್ತಿಗೆ ಹರಕೆ, ಸಂಪತ್ತಿಗೆ ಮರವು. ಚೇಡಿಗೆ ಪಾರುಪತ್ಯ ಕೊಟ್ಟರೆ ಮನೆಯವರಿಗೆಲ್ಲ ಮುಟ್ಟಿಸಿತಂತೆ. ಅನುಕೂಲ ಸಿಂಧು ಅಭಾವ ವೈರಾಗ್ಯ. ಎತ್ತು ಮಾರಿದವಗೆ ಹಗ್ಗದ ಆಸೆಯೇ. ಹಾಲಿಗಿಂತ ಕೆನೆ ರುಚಿ. ಅಗಸನ ಬಡಿವಾರವೆಲ್ಲ ಏರರ ಬಟ್ಟೆ ಮೇಲೆ. ಇರುವೆಗೆ ಇರುವೆ ಮೈಬಾರ, ಆನೆಗೆ ಆನೆ ಮೈಬಾರ. ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಹುತ್ತ ಬಡಿದರೆ ಹಾವು ಸಾಯುವುದೇ. ಕೆಟ್ಟದ್ದನ್ನು ಬಯಸಬೇಡ, ಒಳ್ಳೆಯದನ್ನು ಬಿಡಬೇಡ. ಹೆಣ್ಣು ಹೊನ್ನು ಮಣ್ಣು ಇನ್ನೊಬ್ಬರ ಕೈ ಸೇರಿದರೆ ಹೋದಂತೆ. ತನಗೆ ಇಲ್ಲದ ಮಾರಿ ತಮ್ಮಡಿಗೆ ವರ ಕೊಟ್ಟಿತೆ. ಹುಚ್ಚು ಹೊಳೆ ಬರುವಾಗ ಹೂವಿನ ತೋಟ ಇದಿರೆ. ನಮಾಜು ಮಾಡಲು ಹೋಗಿ ಮಸೀದಿ ಕೆಡವಿಕೊಂಡ ಹಾಗೆ. ಕಾಸಿಗೊಂದು ಕೊಸರಿಗೆರಡು. ಮುಚ್ಚಿ ಹೇಳಿದರೆ ಒಗಟು, ಬಿಚ್ಚಿ ಹೇಳಿದರೆ ಹೊರಟು. ಆಕಾಶ ಹರಿದು ಬೀಳುವಾಗ ಕೈ ಅಡ್ಡ ಹಿಡಿಯಬಹುದೇ. ಕೈ ಕೆಸರಾದರೆ ಬಾಯಿ ಮೊಸರು. ನಾಯಿನ ಕರೆದುಕೊಂಡು ಹೋಗಿ ಸಿಂಹಾಸನದ ಮೇಲೆ ಕೂರಿಸಿದ ಹಾಗಾಯ್ತು. ಜನ ಮರಳೋ ಜಾತ್ರೆ ಮರಳೋ. ತನಗೆ ಇಲ್ಲದ ಮಾರಿ ತಮ್ಮಡಿಗೆ ವರ ಕೊಟ್ಟಿತೆ. ತುತ್ತು ತೂಕ ಕೆಡಿಸಿತು, ಕುತ್ತು ಜೀವ ಕೆಡಿಸಿತು. ಕತೆ ಹೇಳೋಕೆ ಹೂಗುಟ್ಟಿರಬೇಕು, ನೆಟ್ಟಗೆ ಬಾಳೋಕೆ ಚೀಗುಟ್ಟಿರಬೇಕು. ನಾಲಿಗೆಯಿಂದ ಕೆಳಗೆ ಬಿದ್ದರೆ ನರಕ. ಆಸೆಗೆ ಕೊನೆಯಿಲ್ಲ. ಕಟ್ಟಿದ ಗೂಟ, ಹಾಕಿದ ಹಲ್ಲು. ಉಂಡರೆ ಹುಬ್ಬಸ, ಹಸಿದರೆ ಸಂಕಟ.
ಹರೆಯಕ್ಕೆ ಬಂದಾಗ ಹಂದಿನೂ ಚಂದ. ಸೆಟ್ಟಿ ಸಾಲ ಸತ್ತ ಮೇಲೆ ತಿಳಿತು. ಅಂಗು ತೊರೆದ ಮೇಲೆ ಲಿಂಗದ ಪರಿವೇ ಏನು. ವಿನಯದಿಂದ ವಿಶ್ವವನ್ನು ಗೆಲ್ಲು, ಪರನಿಂದೆ ಮಹಾಪಾಪ. ಸಂತೆಯಲ್ಲಿ ಮನೆ ಮಾಡಿ ಸದ್ದಿಗಂಜುದೆ. ಕೊಡುವವರದು ಕೊಟ್ಟರೆ ನನಗೇನು ಉಳಿಯಿತು ಅಂದನಂತೆ. ನಾಯಿ ಬಾಲಕ್ಕೆ ದೆಬ್ಬೆ ಕಟ್ಟಿದ ಹಾಗೆ. ಸಿರಿತನ ಹಿರೋತನ ಹಿರಿತನ ಘನ ಸಿರಿಯಣ್ಣ. ಒಂದು ಹೊತ್ತು ಉಂಡವ ಯೋಗಿ, 2 ಹೊತ್ತು ಉಂಡವ ಭೋಗಿ, 3 ಹೊತ್ತು ಉಂಡವ ರೋಗಿ, 4 ಹೊತ್ತು ಉಂಡವ ಎತ್ತುಕೊಂಡು ಹೋಗಿ. ಕೈ ಕೆಸರಾದರೆ ಬಾಯಿ ಮೊಸರು. ಹಾಡು ಮುಟ್ಟದ ಸೊಪ್ಪಿಲ್ಲ. ಉಪ್ಪಿಕ್ಕಿದವರನ್ನು ಮುಪ್ಪಿನ ತನಕ ನೆನೆ. ಗಂಧದ ಮರವನ್ನು ಸುಟ್ಟು ಬೂದಿಯ ತಂದು ಪೂಸಿದ. ಸಿರಿತನ ಹಿರೋತನ ಹಿರಿತನ ಘನ ಸಿರಿಯಣ್ಣ. ಒಕ್ಕಣ್ಣನ ರಾಜ್ಯದಲ್ಲಿ ಒಂದು ಕಣ್ಣು ಮುಚ್ಚಿಕೊಂಡು ನಡಿ. ತಕ್ಕಡಿ ಸ್ವರೂಪ ತಕ್ಕವನೇ ಬಲ್ಲ. 3 ಬಿಟ್ಟೋಳು ಊರಿಗೆ ದೊಡ್ಡೋಳು. ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಲಿ ಕೊಡೆ ಹಿಡಿದನಂತೆ. ನಾಯಿ ಬೊಗಳಿದರೆ ದೇವಲೋಕ ಹಾಳಾಗುತ್ತೆ. ತರಲಿಲ್ಲ ಬರಲಿಲ್ಲ ಬರ ಹೇಗೆ ಹಿಂಗಿತು. ಕೆಟ್ಟು ಪಟ್ಟಣ ಸೇರು. ಬಂದ ದಾರಿಗೆ ಸುಂಕವಿಲ್ಲ. ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ. ಹುಟ್ಟು ಗುಣ ಸುಟ್ಟರೂ ಹೋಗೋದಿಲ್ಲ. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ. ಕೈಲಾದವರು ಮಾಡುತ್ತಾರೆ, ಕೈಲಾಗದವರು ಹಾಡುತ್ತಾರೆ. ರಸ ಬೆಳೆದು ಕಸ ತಿನ್ನಬೇಡ. ಯಾರೂ ಇಲ್ಲದ ಊರಿಗೆ ಹೋಗಿ ನೀರು ಮಜ್ಜಿಗೆ ಬಯಸಿದಂತೆ. ತಮ್ಮನ ಸಂಗಡ ತಿಮ್ಮ ಬಂದರೆ ತಂಗಳನ್ನವೇ ಗತಿ. ನೀರಿಳಿಯದ ಗಂಟಲೋಳ್ ಕಡುಮಂ ತುರುಕಿದಂತಾಯ್ತು. ಬಳ್ಳಿಗೆ ಕಾಯಿ ಬಾರವೇ. ಮಂದ್ಯಾಗ ಮಚ್ಚಿಲೆ ಹೊಡೆದು ಸಂಧ್ಯಾಗ ಕಾಲು ಹಿಡಿದರು. ಹಣವಿದ್ದ ಗಂಡನನ್ನು ಮದುವೆಯಾದರೂ ಋಣವಿದ್ದಷ್ಟೇ. ಕೈಯಾರೆ ಮಾಡುವ ಧರ್ಮ ಲೇಸು. ಉಂಬುವ ಜಂಗಮ ಬಂದರೆ ನಡೆಯನೆಂಬರು, ಉಣ್ಣದ ಲಿಂಗಕ್ಕೆ ಬೋನ ಹಿಡಿಯನೆಂಬರು. ಮಾನಿಷ್ಟರು ಮಾನಕ್ಕೆ ಹಂಜಿದರೆ ಮಾನಗಿಡಿ ತನಗೆ ಹಂಜಿದರು ಅಂದನಂತೆ. ತಾಮ್ರದ ಕಾಸು ತಾಯಿ ಮಕ್ಕಳನ್ನು ಬೇರೆ ಮಾಡ್ತಂತೆ. ಕುಂಬಾರಂಗೆ ವರುಷ ದೊಣ್ಣೆಗೆ ನಿಮಿಷ. ಅಕ್ಕನ ಹಗೆ ಭಾವನ ನೆಂಟು. ಒಪ್ಪವಿಲ್ಲದವಳ ನಗೆ ನುಡಿ ನೋಟ ಎಂದು ಸಪ್ಪಗೆ. ತಿಮುರು ತುರಿಸಿದರೆ ಅರಸಿನ ಹಾಗೆ. ಆರುವರ ಕೇರಿಲಿ ಹಬ್ಬ ಆದ್ರೆ ಮೂಳನಾಯಿಗೇನು ಓಡಾಟ, 1000 ಹುಳಿಪೆಟ್ಟು ಒಂದು ಚಿತ್ತಾರ. ಅಂಜುತ್ತಾ ಅಳುಕುತ್ತಾ ತಿಂದ ಅಮೃತ ನಂಜು. ಆಸೆ ಹೆಚ್ಚಿತು ಆಯಸ್ಸು ಕಮ್ಮಿ ಆಯಿತು. ಎಟ್ ಗಂಡಗೆ ಕೊಟ್ಟಿ ಹೆಂಡತಿ. ಜ್ಞಾನಿ ಬಂದರೆ ಗೌರವಿಸು, ಹೀನ ಬಂದರೆ ತ್ಯಜಿಸು. ನೂಲಿನಂತೆ ಸೀರೆ ತಾಯಿಯಂತೆ ಮಗಳು. ಯಾರೂ ಇಲ್ಲದ ಮನೆಗೆ ನಾನು ಜೋಗಪ್ಪ ಅಂದ. ಪಾತ್ರವರಿತು ಜಗದ ಜಾತ್ರೆಗೆ ಸಲ್ಲಬೇಕು. ಹೇಳಿಕೆ ಮಾತು ಕೇಳಿ ಎಂಡ್ರನ್ನ ಬಿಟ್ಟ. ಕಣ ಕಾಯಬಹುದು ಹೆಣ ಕಾಯಕ ಆಗೋದಿಲ್ಲ. 10 ಮಕ್ಕಳ ತಾಯಾದರೂ ಸತ್ತ ಮಗನ್ನ ಮರೆಯೋದಿಲ್ಲ. ಒಳೆ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಏಕೆ. ಹಣ ಇದ್ದವನ ಕೈ ಹಿಡಿದರೂ ಋಣ ಇದ್ದಷ್ಟೇ ಸಿಕ್ಕುವುದು. ಕೋಟಿ ಕೊಟ್ಟರೂ ಕೂಟಕರ್ಮಿಯ ದುಂದುಗವೇ ಬೇಡ. ಪಾಯಸ ಮಾಡಿ ನಾಯಿ ಬಾಲದಲ್ಲಿ ತೊಳಸಿದ ಹಾಗೆ. ಗಾಯದ ಮೇಲೆ ಬರೆ ಕೊಟ್ಟಂತೆ.
ಗಂಧ ಹೆಚ್ಚಾಯ್ತು ಅಂತ ಎಲ್ಲೆಲ್ಲಿಗೋ ಬಳಿದುಕೊಂಡರಂತೆ. ತೀರೋ ಕಲ್ಲು ಮಳೆಯಲ್ಲಿ ಬಿದ್ದರೆ ಮರಕ್ಕಿಂತ ಕಡಿಯ ಆದೀತೆ. ಬಾಯಿಲ್ಲದೋನು ಬರದೇಲಿ ಸತ್ತನಂತೆ. ರಾಜ ಇರೋ ತನಕ ರಾಣಿ ಭೋಗ. ಮರದಂತೆ ಮಕ್ಕಳು. ತಮ್ಮನ ಸಂಗಡ ತಿಮ್ಮ ಬಂದರೆ ತಂಗಳನ್ನವೇ ಗತಿ. ಸಮುದ್ರದ ನೆಂಟಸ್ತನ ಉಪ್ಪಿಗೆ ಬಡತನ. ಉಣ್ಣು ಮಾದರೂ ಕಲೆ ಮಾದೀತೆ. ಕೋಪ ಪಾಪ ತಂತು ಪಾಪ ತಾಪ ತಂತು. ಕೆಟ್ಟು ಪಟ್ಟಣ ಸೇರು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ. ಆಪತ್ತಿಗಾದವನೇ ನಿಜವಾದ ಗೆಳೆಯ. ಹುಲ್ಲಿನ ಬಣವೆಯಲ್ಲಿ ಸೂಜಿ ಹುಡುಕಿದ ಹಾಗೆ. ಹರ ಮುನಿದರೆ ಗುರು ಕಾಯ್ವ. ಅಕ್ಕ ಸಾಲಿಗನ ಮಗ ಚಿಮ್ಮಟ ಹಿಡಿಯುತ್ತಲೇ ಹೊನ್ನ ಕದ್ದ. ಅಹಂಕಾರಕ್ಕೆ ಉದಾಸೀನವೇ ಮದ್ದು. ಹಾರಿದ್ರ ಇಲ್ಲದಿದ್ದರೆ ದರಿದ್ರ ಖಂಡಿತ. ಎತ್ತವರಿಗೆ ಹಂಬಲಿ ಬಿಡದಿದ್ದರೂ ಹಂಬಲ ಬಿಡದಿದ್ದರೆ ಸಾಕು. ಹಣ ಇದ್ದೋರಿಗೆ ಏನಿಲ್ಲ, ಗುಣ ಇದ್ದೋರಿಗೆ ಏನಿಲ್ಲ. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದರೆ 3 ಮತ್ತೊಂದು ಅಂದ್ಲಂತೆ. ಇದ್ದ ಮಕ್ಕಳೇ ಎಣ್ಣೆ ಬೆಣ್ಣೆ ಕಾಣದಿರುವಾಗ ಮತ್ತೊಂದು ಕೊಡೋ ದೇವರೇ ಅಂದಂತೆ. ತಕ್ರ ಶಕ್ರನಿಗೆ ಸಹ ದುರ್ಲಭ. ಕಂಡವರ ಕಂಡು ಕೈಗೊಂಡ ಧರ್ಮ ದಂಗು ಬಡಿಸಿತು. ಆದ್ರೆ ಒಂದು ಅಡಿಕೆ ಮರ, ಹೋದ್ರೆ ಒಂದು ಗೂಟಡಿಕೆ. ಹಗ್ಗ ತಿನ್ನೋ ಹನುಮಂತರಾಯನಿಗೆ ಜ್ವಾಳದ ಶಾವಿಗೆ ಎಷ್ಟು ಕೊಟ್ಟೀಯ? ತಕ್ಕವನಲ್ಲಿ ಒಕ್ಕಿದ್ದರೆ ತಕ್ಕಷ್ಟಾದರೂ ಸಿಕ್ಕುವುದು. ತರುಬು ತಿಂಬುವುದೇ ಪರಮಸುಖ. ತುಪ್ಪ ತೊಗೆ ತಿನ್ನೋರ ರಂಪ ನೋಡು. ತೀರೋ ಕಲ್ಲು ಮಳೆಯಲ್ಲಿ ಬಿದ್ದರೆ ಮರಕ್ಕಿಂತ ಕಡಿಯಾದೀತೆ. ಕೋಳಿ ಕಾಲಿಗೆ ಗೆಜ್ಜೆ ಕಟ್ಟಿದರೆ ತಿಪ್ಪೆ ಕೆರೆಯದೇ ಇರುವುದೇ. ಆನೆ ಬರುವುದಕ್ಕೂ ಮುನ್ನ ಗಂಟೆ ಸದ್ದು. ನಾ ಬಲ್ಲೆ ಅನ್ನೋ ಮಾತು ಎಲ್ಲರಿಗೂ ಸಲ್ಲದು. ನಿಷ್ಠೆ ಇಲ್ಲದವನಿಗೆ ದೈವ ಬಟ್ಟ ಬಯಲು. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ. ಮೇಲೆ ಬಿದ್ದು ಬಂದೋಳು 3 ಕಾಸಿಗೂ ಕಡೆ. ಅಂಗಳದಾಗೆ ಒಂದು ಅಡಿಗೆ ಮನೆಯಲ್ಲಿ ಕಾಲು ಹಿಡಿದ. ಅರೆ ಬಡಿದರು ಮದುವೆ, ಮೊರೆ ಬಡಿದರು ಮದುವೆ. ಹಳೆ ಚಪ್ಪಲಿ ಹೊಸ ಹೆಂಡತಿ ಕಚ್ಚೊಲ್ಲ. ಸೊಪ್ಪು ಸೆದೆ ತಿನ್ನೋರ ಹೊಪ್ಪ ನೋಡು, ತುಪ್ಪ ತೊಗೆ ತಿನ್ನೋರ ರಂಪ ನೋಡು. ತಾನೊಲಿದ ಮಂಕು ಮಾಣಿಕ್ಯ. ಹೆಸರಿಗೆ ಹೊನ್ನ ಹೆಗ್ಗಡೆ, ಹೆಸರಿಗೆ ಹಕ್ಕಿ ಇಲ್ಲ. ಊರು ಬಾವಿಗೆ ಬಿದ್ದರೂ ಊರ ಬಾಯಿಗೆ ಬೀಳಬಾರದು. ಆಡೋದು ಮಡಿ, ಉಂಬೋದು ಮೈಲಿಗೆ. ಮೂಗು ಹಿಡಿದರೆ ಬಾಯಿ ತಾನೇ ತೆರೆಯುವುದು. ಓದುವಾಗ ಓದು, ಆಡುವಾಗ ಹಾಡು. ನೀಡುವವ ಉತ್ತಮ, ಬೇಡಿದರೂ ನೀಡದವ ಅಧಮ. ತಕ್ರ ಶಕ್ರನಿಗೆ ಸಹ ದುರ್ಲಭ. ಭರಣಿಯಲ್ಲಿ ಮಳೆಯಾದರೆ ಧರಣಿಯೆಲ್ಲ ಬೆಳೆ. ಓದುವಾಗ ಓದು, ಹಾಡುವಾಗ ಹಾಡು. ತಪಸ್ಸಿಗಿಂತ ಹೋಗಿ ಕುಪ್ಪಸ ಕಳಕೊಂಡ. ಉಣ್ಣು ಮಾದರೂ ಕಲೆ ಮಾದೀತೆ. ಕುಂಬಾರಂಗೆ ವರುಷ, ದೊಣ್ಣೆಗೆ ನಿಮಿಷ. ಕತೆ ಹೇಳೋಕೆ ಹೂಗುಟ್ಟೋರಿರಬೇಕು, ನೆಟ್ಟಗೆ ಬಾಳೋಕೆ ಚೀಗುಟ್ಟರಿರಬೇಕು. ದೊಡ್ಡವರು ಹೇಳಿದ ಹಾಗೆ ಮಾಡು, ಮಾಡಿದ ಹಾಗೆ ಮಾಡಬೇಡ. ಗಣೇಶನನ್ನು ಮಾಡಲು ಹೋಗಿ ಅವರ ಅಪ್ಪನನ್ನು ಮಾಡಿದಂತೆ. ಬಾಯಿ ಇದ್ದರೆ ಮಗ ಬದುಕ್ಯಾನು. ಹೂವಿನ ಜೊತೆ ದಾರ ಮುಡಿ ಏರಿತು. ಆಸೆ ಆಕಾಶದಷ್ಟು, ಸಾಧನೆ ಸಾಸಿವೆಯಷ್ಟೇ. ಕೂಡಿದ ಗಂಡನ್ನಾದರೂ ಬಿಡ್ತೇನೋ, ಕಲ್ತದ ಬಿಡಲಾರೆ.
ಹೆಣ್ಣು ಹಡೆದವರ ಮನೆ ನುಣ್ಣಗೆ, ಗಂಡು ಹಡೆದವರ ಮನೆ ತಣ್ಣಗೆ. ಅನ್ಯಾಯದಿಂದ ಗಳಿಸಿದ್ದು ಅಸಡ್ಡಾಳಾಗಿ ಹೋಯ್ತು. ತಾಳಿದವನು ಬಾಳಿಯಾನು. ಬೇಲಿನೇ ಎದ್ದು ಹೊಲ ಮೇಯಿತಂತೆ. ಮಹಡಿ ಹತ್ತಿದ ಮೇಲೆ ಏಣಿ ಒದ್ದ ಹಾಗೆ. ನಮ್ಮ ದೇವರ ಸತ್ಯ ನಮಗೆ ಗೊತ್ತಿಲ್ಲವೇ? ಹೆಣ್ಣು ಮಕ್ಕಳು ಇದ್ದ ಮನೆ ಕನ್ನಡಿಯಂಗೆ. ಇದ್ದು ಉಣ್ಣದವನ ಬಾಯಲ್ಲಿ ಕಡೆಗೆ ಮಣ್ಣು ಬಿತ್ತು. ಕಿಡಿ ಇಲ್ಲದೆ ಬೆಂಕಿ ಇಲ್ಲ, ಕಾರಣ ಇಲ್ಲದೆ ಜಗಳವಿಲ್ಲ. ಎಲ್ಲ ಜಾಣ ತೂಸ ಕೋಣ. ನಾಯಿ ಹೆಸರು ಸಂಪಿಗೆ ಅಂತ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಕತ್ತೆಯಾಗಬೇಡ ಕಾಗೆಯಾಗು. ಇಷ್ಟನ್ನು ಕಂಡೇಯ ಕೃಷ್ಣಂ ಭಟ್ಟ. ಅಂದರೆ ಮುಪ್ಪಿನ ಕಾಲಕ್ಕೆ 3 ಜನ ಹೆಂಡಿರು. ಹಣ ಎರವಲು ತಂದು ಮಣ ಉರವಲು ಕೊಂಡ. ನೀರಿನಲ್ಲಿ ಹೋಮ ಮಾಡಿದಂತೆ. ಮಾತು ಬೆಳ್ಳಿ ಮೌನ ಬಂಗಾರ. ಉಂಡು ಹೋದ ಕೊಂಡು ಹೋದ. ಎಡದ ನೆತ್ತಿಗೆ ಬಡಿದರೆ ಬಲದ ನೆತ್ತಿಗೆ ತಾಕಿತು. ಚಾಡಿಕೋರನಿಗೆ ಊರೆಲ್ಲ ನೆಂಟರು. ಅಗಸನ ಸಿಟ್ಟು ಅನ್ಯರ ವಸ್ತ್ರದ ಮೇಲೆ. ಒಕ್ಕಣ್ಣ ತನಗೆ 10 ಕಣ್ಣು ಅಂತಿದ್ನಂತೆ. ಅಷ್ಟು ಕಂಡ್ಯ ಆಮಾಸೆ ಕಂಡ್ಯ, ಹೊಟ್ಟೆ ನೋವಲ್ಲಿ ಕಂಡ್ಯ ಹಾಲು ಅನ್ನವ. ಸಮತೆ ತೊಟ್ಟು ಪದವಿ ಮುಟ್ಟು. ತಿಪ್ಪಯ್ಯಗೆ ಸೂಜಿ ಮೇಲು, ಕಳ್ಳಗೆ ಬಾಯಿ ಮೇಲು. ಹುಲ್ಲಿನ ಬಣವೆಯಲ್ಲಿ ಸೂಜಿ ಹುಡುಕಿದ ಹಾಗೆ. ಆರಿದೊಗರಕ್ಕೆ ಮೊಸರಿಕ್ಕಿ ಕಾಗೆಗೆ ಸೋರೆ ಕೊಟ್ಟರು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ನಾಯಿ ಹೆಸರು ಸಂಪಿಗೆ ಅಂತ. ಗಾಳಿ ಗುದ್ದಿ ಮೈಕೈ ನೋಯಿಸಿಕೊಂಡಂತೆ. ನಾಳೆ ಎಂದವನಿಗೆ ಹಾಳು, ಹಿಂದೆ ಎಂದವನಿಗೆ ಬೀಳಾಗದು ಬಾಳು. ಸಾದೆತ್ತಿಗೆ 2 ಏರು. ಹುಟ್ಟು ಗುಣ ಸುಟ್ಟರೂ ಹೋಗೋದಿಲ್ಲ. ತಾಳಕ್ಕೆ ತಕ್ಕ ಮೇಳ. ತಾನೊಂದಂತೆ ಬೇರೆರ ನೋವನ್ನು ಅರಿಯಬೇಕು. ಪ್ರಾರಬ್ಧ ಬಂದ ಕಾಲಕ್ಕೆ ಒಂದಲ್ಲ ಒಂದು ಕೇಡು. 8 ವರ್ಷಕ್ಕೆ ನನ್ನ ಮಗ ದಂಟಾದ. ಊರು ದೂರಾಯಿತು, ಕಾಡು ಹತ್ತಿರ ಆಯಿತು. ಒಕ್ಕಣ್ಣರ ನಾಡಿಗೆ ಹೋದ್ರೆ 1 ಕಣ್ಣು ಮುಚ್ಚಿ ನಡೆಯಬೇಕು. ತಿಳಿದವ ಮಾಡ್ಯಾನ ನಳಪಾಕವ. ಕೊಡುವವರದು ಕೊಟ್ಟರೆ ನನಗೇನು ಉಳಿಯಿತು ಅಂದನಂತೆ. ತಾಯಿ ಬೇಕು ಇಲ್ಲವೇ ಬಾಯಿ ಬೇಕು. ಲಂಘನಂ ಪರಮೌಷಧಂ. ಅಕ್ಕ ಸತ್ತರೆ ಅಮಾವಾಸ್ಯೆ ನಿಲ್ಲುತ್ತದೆಯೇ? 8 ವರ್ಷಕ್ಕೆ ನನ್ನ ಮಗ ದಂಟಾದ. ಶರಣರ ಬದುಕು ಅವರ ಮರಣದಲ್ಲಿ ನೋಡು. ಸಿರಿತನ ಇರೋತನ ಪಿರಿಪಿರಿ ಸಿರಿ ಹೋದ ಮರುದಿನ ಕಿರಿಕಿರಿ. ಬಾಯಲ್ಲಿ ಬಸಪ್ಪ ಹೊಟ್ಟೆಯಲ್ಲಿ ವಿಷಪ್ಪ. ಮಕ್ಕಳ ಬಾಯಿಗೆ ಹಣ್ಣು ಕೊಟ್ಟು ಮಣ್ಣು ಬಿಡಿಸು. ಅಳಿಯನ ಕುರುಡು ಬೆಳಗಾದರೆ ಗೊತ್ತಾಗುತ್ತೆ. ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದರೆ ಜಗತ್ತಿಗೆ ಗೊತ್ತಾಗಲ್ವಾ? ತುಂಬಿದ ಕುಡ ತುಳುಕುವುದಿಲ್ಲ. ಬಿದ್ದಿನ ಬಂದು ಹಾಳು, ಮನೆ ಯಜಮಾನ ಕುಂತು ಹಾಳು. ಕಾಲಿಗೆ ಬಿದ್ದು ಕಾಲುಂಗುರ ಉಚ್ಚಿಕೊಂಡರಂತೆ. ಹಾಲು ಕುಡಿದ ಮಕ್ಕಳೇ ಬದುಕೊಲ್ಲ, ಇನ್ನು ವಿಷ ಕುಡಿದ ಮಕ್ಕಳು ಬದುಕುತ್ತದವೇ? ಹಿತ್ತಲ ಗಿಡ ಮದ್ದಲ್ಲ, ಹತ್ತರ ಮಾತು ರುಚಿಯಲ್ಲ. ಕಂಡವರ ಕಂಡು ಕೈಗೊಂಡ ಧರ್ಮ ದಂಗು ಬಡಿಸಿತು. ಮರದಂಗೆ ಮಕ್ಕಳು. ತಪಸ್ಸು ಇದ್ದವನೇ ಗಬಸ್ತಿ.
ಗಂಡಸರ ಕೈಯಲ್ಲಿ ಕೂಸು ನಿಲ್ಲದು, ಹೆಂಗಸರ ಕೈಯಲ್ಲಿ ಮಾತು ನಿಲ್ಲದು. ಹುಚ್ಚರ ಮದುವೆಯಲ್ಲಿ ಉಂಡೋನೆ ಜಾಣ. ಓತಿಕ್ಯಾತಕ್ಕೆ ಬೇಲಿಗೂಟ ಸಾಕ್ಷಿ. ಬಹುಮನದ ಹಾದಿ ಕೈಗೊಂಡರೆ ಸುಖವಿಲ್ಲ. ಅಪ್ಪ ಗುಡಿ ಕಟ್ಟಿದರೆ ಮಗ ಕಳಸ ಇಟ್ಟ. ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದ್ರಂತೆ. ವಿವಿಧ ರೋಗಗಳಿಗೆ ಮದ್ದಿವೆ, ಹೊಟ್ಟೆ ಉರಿಗೆ ಮದ್ದಿಲ್ಲ. ಇನ್ನೊಬ್ಬರ ಮಾತಿಗೆ ಕಿವಿಗೊಡಬೇಡ, ಚಾಡಿ ಹೇಳಿ ಜಗಳ ಹಚ್ಚಬೇಡ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. 8 ವರ್ಷಕ್ಕೆ ನನ್ನ ಮಗ ದಂಟಾದ. ತಿಮುರು ತುರಿಸಿದರೆ ಅರಸಿನ ಹಾಗೆ. ಬಾಯಿ ಇದ್ದರೆ ಮಗ ಬದುಕ್ಯಾನು. ಹಣ ಎರವಲು ತಂದು ಮಣ ಉರವಲು ಕೊಂಡ. ತುರುಬು ಇದ್ದರೆ ಹರುಬು ನಿಂತಿತೆ. ಎಲೆ ಹೆತ್ತೋ ಜಾಣ ಅಂದರೆ ಉಂಡರೆಷ್ಟು ಮಂದಿ ಅಂದನಂತೆ. ಮನಸ್ಸನ್ನು ನಿಯಂತ್ರಿಸಿ ಜೀವನ ಸಾಗಿಸಿ. ಪಿತಾಂಬರ ಹುಟ್ಟರೂ ಕೊತ್ತಂಬರಿ ಮಾರೋದು ತಪ್ಪಲಿಲ್ಲ. ಅಕ್ಕ ಸಾಲಿಗನ ಮಗ ಚಿಮ್ಮಟ ಹಿಡಿಯುತ್ತಲೇ ಹೊನ್ನ ಕದ್ದ. ಉತ್ತಮನು ಎತ್ತ ಹೋದರೂ ಶುಭವೇ. ತಿರುಕನ ಬಳಿಗೆ ತಿರುಕ ಹೋದರೆ ಮರುಕತಾ ಬರುವುದೇ. ತನ್ನ ಕಾಲಿಗೆ ತಾನೇ ಶರಣು ಮಾಡಿ ಅರಸಿಕೊಂಡ ಹಾಗೆ. ಮನೆ ಮಗ ಉಂಡಷ್ಟು ಒಳ್ಳೇದು, ಮಗೆ ಮಳೆ ಬಂದಷ್ಟು ಒಳ್ಳೇದು. ಬೇಲಿಯೇ ಎದ್ದು ಹೊಲ ಮೇದಂತೆ. ಹುಟ್ಟಿದ ಮಗು ತರುವುದು ತೊಟ್ಟಿಲಿಗೆ ನಗು. ಅಕ್ಕ ಸಾಲಿಗನ ಮಗ ಚಿಮ್ಮಟ ಹಿಡಿಯುತ್ತಲೇ ಹೊನ್ನ ಕದ್ದ. ತಕ್ರ ಶಕ್ರನಿಗೆ ಸಹ ದುರ್ಲಭ. ಮುಳ್ಳಿನಿಂದ ಮುಳ್ಳು ತೆಗೆ, ಹಗೆಯಿಂದ ಹಗೆ ತೆಗೆ. ಮನೆಗೆ ಬೆಂಕಿ ಬಿದ್ದಾಗ ಬಾವಿ ತೋಡಕ್ಕೆ ಶುರು ಮಾಡಿದರಂತೆ. ಕೊಮಟಿ ಕೊಡ ಜೈನಿಗ ಬಿಡ. ಆಪತ್ತಿಗೆ ಹರಕೆ, ಸಂಪತ್ತಿಗೆ ಮರವು. ತಲೆ ತಾಗಿದ್ದಲ್ಲದೆ ಬುದ್ಧಿ ಬಾರದು. 1000 ಸುಳ್ಳು ಹೇಳಿ ಒಂದು ಮಡುವೆ ಮಾಡು. ಅರೆ ಬಡಿದರು ಮದುವೆ, ಮೊರೆ ಬಡಿದರು ಮದುವೆ. ಆಡೋಣ ಬಾ, ಕೆಡಿಸೋಣ ಬಾ. ತುಟ್ಟಿಯಾದರೂ ಹೊಟ್ಟೆ ಕೇಳದು. ತನಗೆ ಜಾಗವಿಲ್ಲ, ಕೊರಳಲ್ಲಿ ಡೋಲು ಬೇರೆ. ಸತ್ತವರಿಗೆ ಸಂಗವಿಲ್ಲ, ಕೆಟ್ಟವರಿಗೆ ನೆಂಟರಿಲ್ಲ. ಗಾಣವಾದಡೆ ಎಣ್ಣೆ ಬಂದಿತೆ. ಪಾದಕ್ಕೆ ತಕ್ಕಂತೆ ಚಪ್ಪಲಿ ತಗೋ, ಬಾಗಿಲಿನೆತ್ತರಕ್ಕೆ ತಕ್ಕಂತೆ ಬಗ್ಗಿ ನಡೆ. ರಾವಣನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ. ಆಲಸ್ಯಂ ಅಮೃತಂ ವಿಷಂ. ಮುಳ್ಳಿನಿಂದ ಮುಳ್ಳು ತೆಗೆ, ಹಗೆಯಿಂದ ಹಗೆ ತೆಗೆ. ಊರೆಲ್ಲ ಸೂರೆ ಆದ ಮೇಲೆ ಕೋಟೆ ಬಾಗಿಲು ಮುಚ್ಚಿದರು. ಹಸಿ ಗೋಡೆ ಮೇಲೆ ಹರಳು ಎಸೆದಂತೆ. ಈರಣ್ಣನ ಮುಂದೆ ಬಸಣ್ಣ ಕೂತಂತೆ. ಅಡಿಗೆ ಬಿದ್ದರು ಮೀಸೆ ಮೇಲೆ. ಊರೆಲ್ಲ ದೋಚಿಕೊಂಡು ಹೋದ ಮೇಲೆ ದೊಡ್ಡಿ ಬಾಗಿಲು ಹಾಕಿದರಂತೆ. ಹಾವಿಗೆ ಹಾಲೆರೆದರೇನು ಫಲ. ರಂಗನ ಮುಂದೆ ಸಿಂಗವೇ, ಸಿಂಗನ ಮುಂದೆ ಮಂಗವೇ. ತೀರ್ಥಕ್ಕೆ ತಂಡಿ, ಪ್ರಸಾದಕ್ಕೆ ಅಜೀರ್ಣ, ಮಂಗಳಾರತಿಗೆ ಉಷ್ಣ. ಬಸುರಲ್ಲಿ ಬಂದ ಕೂಸು ಮುದ್ದು. ಅರಸು ಒಲಿದರೆ ಸಿರಿ ದೆಸೆಯಾಯ್ತು. ಮಂದ್ಯಾಗ ಮಚ್ಚಿಲೆ ಒಡೆದು ಸಂಧ್ಯಾಗ ಕಾಲು ಹಿಡಿದರು. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು. ಹಿರಿಯರ ಮಾತಿಗೆ ಕಿವಿಗೊಡು, ಚುಚ್ಚು ಮಾತಿಗೆ ಬೆನ್ನು ಕೊಡು. ಸ್ವಾತಿ ಮಳೆ ಮುತ್ತಿನ ಬೆಳೆ. ಅತಿ ಆಸೆ ಗತಿಗೇಡು. ಬಾಯಲ್ಲಿ ಬೆಣ್ಣೆ, ಬಗಲಲ್ಲಿ ದೊಣ್ಣೆ. ಅಂಗಿನ ಅರಮನೆಗಿಂತ ಗುಡಿಸಿಲೇ ಮೇಲು. ಅಕ್ಕನ ಹಗೆ ಬಾವನ ನೆಂಟು.
ಊರು ಅಂದ ಮೇಲೆ ಒಳಗೇರಿ ಇಲ್ಲದೆ ಇರುತ್ತದೆಯೇ? ಹೊಳೆಯುವುದೆಲ್ಲ ಚಿನ್ನವಲ್ಲ. ರಾಗಿ ಕಲ್ಲು ತಿರುಗುವಾಗ ರಾಜ್ಯವೆಲ್ಲ ನೆಂಟರು. ಮೊದಲಿದ್ದವಳೆ ವಾಸಿ, ಎಬ್ಬಿಸಿದರೆ ಉಣ್ಣೋಳು. ಸೂಜಿಯಷ್ಟು ಬಾಯಿ, ಗುಡಾಣದಷ್ಟು ಹೊಟ್ಟೆ. ನಾಯಿ ಬೊಗಳಿದರೆ ದೇವಲೋಕ ಹಾಳೇನು. ರಾಗಿ ಇದ್ರೆ ರಾಗ, ರಾಗಿ ಇಲ್ದಿದ್ರೆ ರೋಗ. ಮೂಗು ಹಿಡಿದರೆ ಬಾಯಿ ತಾನೇ ತೆರೆಯುವುದು. ಈರಣ್ಣನ ಮುಂದೆ ಬಸಣ್ಣ ಕೂತಂತೆ. ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದ ಹಾಗೆ. ಊಟವೆಂದರೆ ಊರು ಬಿಟ್ಟು ಹೋದಂತೆ. ಮುತ್ತು ಚಿಪ್ಪಲ್ಲಿ ಹುಟ್ಟಿ ಮುಕುಟದ ಮಣಿಯಾಯ್ತು. ಬಾಯಲ್ಲಿ ಬೆಣ್ಣೆ, ಬಗಲಲ್ಲಿ ದೊಣ್ಣೆ. ತಾ ಕಳ್ಳೆ ಪರರ ನಂಬಳು. ಕೈಯಲ್ಲಿ ಶರಣಾರ್ಥಿ, ಕಂಕುಳಲ್ಲಿ ದೊಣ್ಣೆ. ಛತ್ರದಲ್ಲಿ ಊಟ, ಮಠದಲ್ಲಿ ನಿದ್ರೆ. ಬೆರಳು ತೋರಿಸಿದರೆ ಹಸ್ತ ನುಂಗಿದರಂತೆ. ಹೆಸರಿಗೆ ಹೊನ್ನ ಹೆಗ್ಗಡೆ, ಹೆಸರಿಗೆ ಹಕ್ಕಿ ಇಲ್ಲ. ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತೆ. ಅಳಿಯನ ಕುರುಡು ಬೆಳಗಾದರೆ ಗೊತ್ತಾಗುತ್ತೆ. ಬಿರಿಯ ಉಂಡ ಬ್ರಾಹ್ಮಣ ಭಿಕ್ಷೆ ಬೇಡಿದ. ಬೆರಳು ತೋರಿಸಿದರೆ ಹಸ್ತ ನುಂಗಿದನಂತೆ. ದೈವದ ಸೊಲ್ಲು ಹರಟುವಾತ ಭವದೊಳಗೆ ತೇಲಾಡುತ್ತಿದ್ದ. ಭರಣಿ ಸುರಿದರೆ ಧರಣಿ ಬದುಕಿತು. ಜ್ಞಾನಿ ಬಂದರೆ ಗೌರವಿಸು, ಹೀನ ಬಂದರೆ ತ್ಯಜಿಸು. ಆನೆ ಮೆಟ್ಟಿದ್ದೇ ಸಂದು, ಸೆಟ್ಟಿ ಕಟ್ಟಿದ್ದೇ ಪಟ್ಟಣ. ಓದೆಯ ಪಿಶಾಚಿ ಅಂದರೆ ಬಂದೆ ಗವಾಕ್ಷಿಲಿ ಅಂದಂತೆ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ಸುಳ್ಳನ ಮಾತು ಕೆಸರೊಳಗೆ ಮುಳ್ಳು ತುಳಿದಂತೆ. ತಿರುಕನ ಬಳಿಗೆ ತಿರುಕ ಹೋದರೆ ಮರುಕತಾ ಬರುವುದೇ. ಮಗ ಸಣ್ಣವನಾದರೂ ಮಾತು ಸಣ್ಣದಲ್ಲ. ಮರದಂತೆ ಮಕ್ಕಳು. ಹುಲ್ಲಿನ ಬಣವೆಯಲ್ಲಿ ಸೂಜಿ ಹುಡುಕಿದ ಹಾಗೆ. ಕೋಳಿ ಕಾಲಿಗೆ ಗೆಜ್ಜೆ ಕಟ್ಟಿದರೆ ತಿಪ್ಪೆ ಕೆರೆಯದೆ ಇರುವುದೇ. ವಜ್ರಕ್ಕೆ ಸಾಣೆ ಹಿಡಿದಂತೆ. ಊರಿಗೆ ದಾರಿಯ ಯಾರು ತೋರಿದರೇನು. ಅಮ್ಮನ ಮನಸ್ಸು ಬೆಲ್ಲದ ಹಾಗೆ, ಹಾರಿದ್ರ ಹನಿ ಕಲ್ಲಿನ ಹಾಗೆ. ಮುತ್ತು ಹೆಚ್ಚಾಯ್ತು ಅಂತ ಎಲ್ಲೆಲ್ಲಿಗೋ ತೊಟ್ರಂತೆ. ತಾತಾಚಾರ್ಯರ ಮನೆಗೆ ಏನಪ್ಪಣೆ. 10ರೊಟ್ಟಿಗೆ 11, ಜಾತ್ರೆಯೊಟ್ಟಿಗೆ ಗೋವಿಂದು. ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತೆ. ಮಳೆ ನೀರ ಬಿಟ್ಟು ಮಂಜಿನ ನೀರಿಗೆ ಕೈ ಒಡ್ಡಿದಂತೆ. ಓಡಿ ಹೋಗೋಳು ಮೊಸರಿಗೆ ಹೆಪ್ಪು ಹಾಕ್ತಾಳ. ಕಟ್ಟಿದ ಕೆರೆಗೆ ಕೋಡಿ ತಪ್ಪಲ್ಲ, ಹುಟ್ಟಿದ ಮನೆಗೆ ಬೇರೆ ತಪ್ಪಲ್ಲ. ಎಲ್ಲ ಬಣ್ಣ ಮಸಿ ನುಂಗಿತು. ಮಖ ನೋಡಿ ಮಾರು ಹೋದ, ಗುಣ ನೋಡಿ ದೂರ ಹೋದ. ತರತರವಾಗಿ ಹೇಳಿದ್ದು ಮರೆತರೆ ಮರಕ್ಕಿಂತ ಕಡೆ. ಒನಕೆ ಮುಂಡು ಚಿಗುರಿದಂತೆ. ರಾವಣನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ. ಉಣ್ಣು ಮಾದರೂ ಕಲೆ ಮಾದಿತೆ. ವಿಕಾರಿಯಾದವ ಕಾಶಿಗೆ ಹೋದರೂ ಭಿಕ್ಷವನ್ನಲ್ಲದೆ ಪಾಕ್ವಾನ ಉಂಡನೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಹಾಳಾಗದವ ಅರಸನಲ್ಲ, ಹಠ ಹಿಡಿದವ ಸಾಮ್ರಾಟನಲ್ಲ. ಹಿರಿಯಕ್ಕನ ಚಾಳಿ ಮನೆ ಮಂದಿಗಿಲ್ಲ. ಲಕ್ಷ್ಮೀ ಚಂಚಲೆ. ತಪ್ಪನೆ ಬಾ ಅಂದ್ರೆ ತಬ್ಬಲಿಕ್ಕೆ ಬಂದ ಹಾಗೆ. ಮಾತು ಬೆಳ್ಳಿ, ಮೌನ ಬಂಗಾರ. ಬಿಡುಕು ಮಾತಿಗೆ ಮಾಡಿಕೊಳ್ಳದಿರು ಕೆಡುಕು. ತುಂಬಿದ ಕೊಡ ತುಳುಕುವುದಿಲ್ಲ. ಸಿರಿ ಸೋಂಕಿದವರ ಪರಿ ಬೇರೆ.
ತಿಮುರು ತುರಿಸಿದರೆ ಅರಸಿನ ಹಾಗೆ. ಕಂತೆಗೆ ತಕ್ಕ ಬೊಂತೆ. ತರತರವಾಗಿ ಹೇಳಿದ್ದು ಮರೆತರೆ ಮರಕ್ಕಿಂತ ಕಡೆ. ಮಾಡಿದರೆ ಮನೆ ಹೂಡಿದರೆ ಹೊಲೆ. ಹೊರಗೆ ತಳುಕು ಒಳಗೆ ಹುಳುಕು. ತವಡು ತಿಂದರು ಮುರುಕು ಘನ. ಆಗುವವರೆಗಿದ್ದು ಹಾರುವವರೆಗೆ ಇರಲಾರರೆ. ಯಾರದ್ದು ದುಡ್ಡು ಎಲ್ಲಮ್ಮನ ಜಾತ್ರೆ. ಆನೆ ಮೆಟ್ಟಿದ್ದೆ ಸಂದು ಸೊಟ್ಟಿ ಕಟ್ಟಿದ್ದೆ ಪಟ್ಟಣ. ತಿಳಿದವ ಮಾಡ್ಯಾನು ನಳಪಾಕವ. ತರುಬು ತಿಂಬುವುದೇ ಪರಮಸುಖ. ಮಳೆ ನೀರ ಬಿಟ್ಟು ಮಂಜಿನ ನೀರಿಗೆ ಕೈ ಒಡ್ಡಿದಂತೆ. ರೇಷ್ಮೆ ಶಾಲಿನಲ್ಲಿ ಸುತ್ತಿದ ಚಪ್ಪಲಿ ಏಟು. ಇಂಬರಿದು ಕೊಡುವಳೆ ರಂಬೆ. ಪಾಪ ಅಂದ್ರೆ ಕರ್ಮ ಬರ್ತದೆ. ಒಂದು ಹೊತ್ತು ಉಂಡವ ಯೋಗಿ, 2 ಹೊತ್ತು ಉಂಡವ ಭೋಗಿ, 3 ಹೊತ್ತು ಉಂಡವ ರೋಗಿ, 4 ಹೊತ್ತು ಉಂಡವ ಎತ್ತುಕೊಂಡು ಹೋಗಿ. ಕೈ ಕೆಸರಾದರೆ ಬಾಯಿ ಮೊಸರು. ಒಂದು ಬಿಟ್ಟು ಇನ್ನೊಂದು ಕಟ್ಕೊಂಡ್ರಂತೆ. ಬಾಳಿ ಬದುಕಿದವ ಕಲಿ, ಬಾಳಲಾರದವನ ಪಾಠ ಕಲಿತ. ಊರು ಬಾವಿಗೆ ಬಿದ್ದರೂ ಊರ ಬಾವಿಗೆ ಬೀಳಬಾರದು. ಸೀರೆ ಗಂಟು ಬಿಚ್ಚೋವಾಗ ದಾರದ ನಂಟು ಯಾರಿಗೆ ಬೇಕು. ಹೂವಿನಿಂದ ನಾರಿಗೂ ಸ್ವರ್ಗ. ಬಿದ್ದಿನ ಬಂದು ಹಾಳು, ಮನೆ ಯಜಮಾನ ಕುಂತು ಹಾಳು. ವಿವಿಧ ರೋಗಗಳಿಗೆ ಮದ್ದಿವೆ, ಹೊಟ್ಟೆ ಉರಿಗೆ ಮದ್ದಿಲ್ಲ. ಮೊದಲಿದ್ದವಳೆ ವಾಸಿ, ಎಬ್ಬಿಸಿದರೆ ಹುಣ್ಣೋಳು. ಹಂಗು ತೊರೆದ ಮೇಲೆ ಲಿಂಗದ ಪರಿವೆ ಏನು. ತಲೆ ಕೂದಲಿದ್ದರೆ ಎತ್ತ ಬೇಕಾದರೂ ತುರುಬು ಹಾಕಿಕೊಳ್ಳಬಹುದು. ಆಕಳಿದ್ದವನಿಗೆ ವ್ಯಾಕುಲವಿಲ್ಲ, ಅಕ್ಕಿ ತಿಂದವರಿಗೆ ಹನ್ನಿಲ್ಲ. ಹಾಲಿದ್ದಾಗ ಹಬ್ಬ ಮಾಡು, ಹಲ್ಲಿದ್ದಾಗ ಕಡಲೆ ತಿನ್ನು. ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ. ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಎಳೆದರಂತೆ.